ಬಹಳ ಮುಖ್ಯವಾಗಿ ಈ ಬಾರಿ ಸಾಧಾರಣವಾಗಿ ಜಾತಿ ಸಮೀಕರಣ ಇದ್ದೇ ಇರುತ್ತೆ ಸಂಭಾವ್ಯ ಸಚಿವರು ಪರಮೇಶ್ವರ್ ಕೊರಟಗೆರೆಯ ಶಾಸಕರು ಎಂಬಿ ಪಾಟೀಲ್ ಬಬಲೇಶ್ವರ ಕಳೆದ ಬಾರಿ ಹೋಮ್ ಮಿನಿಸ್ಟರ್ ಮತ್ತು ನೀರಾವರಿ ಸಚಿವರಾಗಿ ಕೆಲಸ ಮಾಡಿದಂತವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು ಎಂಬಿ ಪಾಟೀಲ್ ಸಿದ್ದರಾಮಯ್ಯನವರ ಜೊತೆ ಗುರುತಿಸಿಕೊಂಡವರು ಕಳೆದ ಬಾರಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ಬಂದಾಗ ಸಿದ್ದರಾಮಯ್ಯನವರ ಪರವಾಗಿ ಎಂಬಿ ಪಾಟೀಲ್ ಉಮೇದುವಾರಿಕೆಯಲ್ಲಿದ್ದರು ನಂತರ ಅದು ಡಿಕೆ ಶಿವಕುಮಾರ್ ಅವರಿಗೆ ಕೆಪಿಸಿಸಿ ಪಟ್ಟ ಒಲಿದು ಬಂದಿತ್ತು ಜಿ ಪರಮೇಶ್ವರ್ ಎಂಬಿ ಪಾಟೀಲ್ ಎಚ್ಕೆ ಪಾಟೀಲ್ ಯುಟಿ ಕಾದರ್ ಸತೀಶ್ ಜಾರಕಿಹೊಳಿ ಬಿಕೆ ಹರಿಪ್ರಸಾದ್ ಸತೀಶ್ ಜಾರಕಿಹೊಳಿ ಶೆಡ್ಯೂಲ್ ಟ್ರೈಬ್ ವಾಲ್ಮೀಕಿ ಸಮುದಾಯ ಯುಟಿ ಖಾದರ್ ಅಲ್ಪಸಂಖ್ಯಾತ ಸಮುದಾಯ ಎಚ್ ಕೆ ಪಾಟೀಲ್ ರೆಡ್ಡಿ ಸಮುದಾಯ ಕೆಎಚ್ ಮುನಿಯಪ್ಪ ದಲಿತ ಎಡಗೈ ಕೆಎಚ್ ಮುನಿಯಪ್ಪ ಕೇಂದ್ರದ ಸಚಿವರಾಗಿ ಕೆಲಸ ಮಾಡಿದಂತವರು ಅನೇಕ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದಂತವರು ಮೊನ್ನೆ ದೇವನಹಳ್ಳಿಯಿಂದ ಸ್ಪರ್ಧಿಸಿ ವಿಧಾನಸಭೆ ಪ್ರವೇಶಿಸಿದ್ದಾರೆ ಹಿರಿಯ ನಾಯಕ ಇವನ್ ಮುಖ್ಯಮಂತ್ರಿ ಸ್ಥಾನಕ್ಕೂ ಪೈಪೋಟಿ ನೀಡಬಲ್ಲಂತ ನಾಯಕ ಆದರೆ ಈಗ ಪರಿಸ್ಥಿತಿ ಆ ರೀತಿ ಇಲ್ಲ ಪರಮೇಶ್ವರ್ ಕೊರಟಗೆರೆ ಎಂಟು ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವರು ಸುದೀರ್ಘಾವಧಿಗೆ ಇಪ್ಪತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ 12:30ಕ್ಕೆ ಪ್ರಮಾಣ ವಚನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮತ್ತು 6 ರಿಂದ 7 ಸಚಿವರು ಪ್ರಮಾಣ ವಚನ ಸ್ವೀಕರಿಸುವಂತ ಸಾಧ್ಯತೆ ಇದೆ ಕರ್ನಾಟಕದ ಸಚಿವ ಸಂಪುಟದಲ್ಲಿ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದಲ್ಲಿ ಅಂದ್ರೆ 224 ಸದಸ್ಯರ ಪೈಕಿ 15% ಸದಸ್ಯರು ಅಂತಂದ್ರೆ 33+1 ಮುಖ್ಯಮಂತ್ರಿ ಸೇರಿ 34 ಜನ ಸಚಿವ ಸಂಪುಟ ಸೇರೋದಕ್ಕೆ ಅವಕಾಶ ಇದೆ ಈಗಾಗಲೇ ಮುಖ್ಯಮಂತ್ರಿ ಬಿಕೆ ಹರಿಪ್ರಸಾದ್ ಕೂಡ ಹೈಕಮಾಂಡ್ ಗೆ ಬಹಳ ಹತ್ತಿರವಾಗಿದ್ದಂತವರು ಪರಿಷತ್ ನಾಯಕರು ಕಾಂಗ್ರೆಸ್ ಕಡೆಯಿಂದ ಅವರ ಪುತ್ರ ಈ ಬಾರಿ ಬೆಳ್ತಂಗಡಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು ಇವರ ಸಹೋದರ ಬಿಕೆ ಶಿವರಾಮ್ ಅವರ ಪುತ್ರ ಸಾರಿ ರಕ್ಷಿತ್ ಶಿವರಾಮ್ ಬಿಕೆ ಶಿವರಾಮ್ ಬಿಕೆ ಹರಿಪ್ರಸಾದ್ ಅವರ ಸಹೋದರ ಅವರ ಪುತ್ರ ಸ್ಪರ್ಧೆ ಮಾಡಿದ್ರು ಹರೀಶ್ ಪುಂಜಾ ಅವರ ವಿರುದ್ಧ ಪರಾಭವಗೊಂಡಿದ್ದಾರೆ ಕೆಎಚ್ ಮುನಿಯಪ್ಪ ಶನಿವಾರ
मुख्यमंत्री उपमुख्यमंत्री जो आरु सचिव प्रमाण वचन स्वीकार साध्यते सतीश जारकिहोळी यमकन मरडी बेळगावी गोकाक यमकन मरडी अरबावी प्रस्तुति नीव नोड़ी ऐशिया नेट सुवर्णा न्यूज़।